ಕಂಬ್ಳಿಹುಳ ಅನ್ನೋ ಒಂದು ಸಿನಿಮಾ ನೋಡಿದೆ. ಈ ಸಿನಿಮಾ ನೋಡಿ 2 ದಿನಗಳಾದರೂ ಇನ್ನೂ ಅದೇ ಗುಂಗಿನಲ್ಲಿ ಇದ್ದೀನಿ. ಈ ಥರ ಯಾವಾಗಾಗಿತ್ತು ಹಿಂದೆ ಅಂತ ಯೋಚಿಸಿದಾಗ ಮುಂಗಾರು ಮಳೆ, ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ, ದಿಯಾ ಮುಂತಾದ ಸಿನಿಮಾ ಎಲ್ಲ ನೆನಪಾಗೋಯ್ತು. ಅಂಥದ್ದೇನಿದೆ ಕಂಬ್ಳಿಹುಳ ಸಿನಿಮಾದಲ್ಲಿ ಅಂತ ನೀವು ಕೇಳಿದ್ರೆ, ಕಂಬ್ಳಿಹುಳ ಅನ್ನೋದು ಒಂದು ಪ್ರೀತಿಯ ಕತೆ. ಹಾಗಂತ ಪ್ರೀತಿಯದ್ದೊಂದೇ ಕತೆ ಖಂಡಿತ ಅಲ್ಲ. ಇಲ್ಲಿ ಮಲೆನಾಡಿದೆ, ಮಲೆನಾಡಿನ ಜನರಿದ್ದಾರೆ, ಇಲ್ಲಿ ನಡೆಯುವಂಥ ಕಪ್ಪೆ ಮಾಫಿಯಾ ಇರ್ಬೋದು, ತಾಯಿ ಜೊತೆ ಮುನಿಸ್ಕೊಂಡಿರುವಂಥ ಎಲೆಕ್ಟ್ರಿಷಿಯನ್ ನಾಗೇಶಣ್ಣ, 45 ವರ್ಷ ಆದರೂ ಇನ್ನೂ ಮದುವೆ ಆಗದಿರುವಂಥ ವಾಸಣ್ಣ, ಆಟೋ ಡ್ರೈವರು, ಜೀವದ ಗೆಳೆಯ ಚೋಂಗಿ, ಹೀಗೆ ಸುಮಾರಷ್ಟು ಲೇಯರ್ಗಳಿದೆ ಈ ಒಂದು ಕಂಬ್ಳಿಹುಳದ ಕಥೆಯಲ್ಲಿ. ಇಲ್ಲಿ ಮದರ್ ಸೆಂಟಿಮೆಂಟು ಹಾಗೆ ಹೀಗೆ ಅಂದ ತಕ್ಷಣ ಇದನ್ನು ತುರುಕದ ಹಾಕಿ ಖಂಡಿತ ಕಾಣಲ್ಲ. ಆಶ್ಚರ್ಯ ಅನಿಸೋ ಥರ ಕಥೆಯ ಜೊತೆ ಸಹಜವಾಗಿ ಬೆರೆತಿದೆ. ಈ ಕಂಬ್ಳಿಹುಳ ನಿಮಗೆ ಕ್ಯೂಟ್ ಲವ್ ಸ್ಟೋರಿ ಮೂಲಕ ಕಚ್ಚಿಗುಳಿ ಇಡುತ್ತೆ, ತನ್ನ ತಿಳಿ ಹಾಸ್ಯದ ಮೂಲಕ ನಿಮ್ಮನ್ನು ನಗಿಸುತ್ತೆ, ಹಾಗೆಯೇ ಭಾವುಕ ಸೀನ್ಗಳ ಮೂಲಕ ನಿಮ್ಮನ್ನು ಒಂದಷ್ಟು ಕಡೆ ಕಣ್ಣಂಚಿನ ನೀರನ್ನು ತರಿಸುತ್ತೆ. ಕಂಬ್ಳಿಹುಳ ಅನ್ನೋದು ನಿಮ್ಗೆ ಗೊತ್ತಿರೋ ಹಾಗೆ ರೂಪಾಂತರದ ರೂಪಕ. ಕಂಬ್ಳಿಹುಳನೇ ಚಿಟ್ಟೆ ಆಗೋದು ಅಂತ ಹೇಳ್ತಾರೆ. ಈ ಸಿನಿಮಾದಲ್ಲಿ ನೀವು ನೋಡಿದ್ರೆ ನಟರಾಜ, ಸ್ವಾತಿ, ನಾಗೇಶ, ಚೋಂಗಿ, ವಾಸಣ್ಣ ಎಲ್ಲರ ಪಾತ್ರದಲ್ಲೂ ಒಂದು ಬದಲಾವಣೆ ಇದೆ. ಹಾಗಾಗಿ ಈ ಸಿನಿಮಾಗೆ ಕಂಬ್ಳಿಹುಳ ಅಂತ ಟೈಟ್ಲ್ ಇಟ್ಟಿರೋದು ಕರೆಕ್ಟು ಅಂತ ಅನಿಸ್ಬಿಡುತ್ತೆ. ಕಂಬ್ಳಿಹುಳ ಸಿನಿಮಾದಲ್ಲಿ ನಟರೆಲ್ಲರೂ ಹೊಸಬ್ರು, ನಿಮ್ಗೆ ಯಾರು ಹಿಂದೆ ಕಾಣಿಸೋಕ್ಕೆ ಸಾಧ್ಯ ಇಲ್ಲ ದೀಪಕ್ ರೇ ಒಬ್ರನ್ನ ಬಿಟ್ಟರೆ. ಹಾಗಾಗಿನೇ ಒಂದು ಲವಲವಿಕೆ ಮತ್ತು ಎನರ್ಜಿ ಕಾಣಿಸಿದೆ. ಇಲ್ಲಿ ನಾಯಕ ಅಂಜನ್ ನಾಗೇಂದ್ರ ಇರ್ಬೋದು, ನಾಯಕಿ ಅಶ್ವಿತಾರ್ ಹೆಗ್ಡೆ ಇರ್ಬೋದು, ಅಥವಾ ರೋಹಿತ್ ಮತ್ತು ನವನ್ ಶ್ರೀನಿವಾಸ್ ಅವರು ಇವರೆಲ್ಲರೂ ಹೇಗೆ ನಟಿಸ್ಯಾರ ಅಂತಂದರೆ, ನಟನೆ ಅಂತ ನಿಮ್ಗೆ ಅನಿಸೋದೇ ಇಲ್ಲ. ನಿಮ್ಮ ಸುತ್ತಮುತ್ತ ನಡೆದಿರೋ ಘಟನೆಗಳಿಗೆ ಯಾರೋ ಕ್ಯಾಮ್ರಾ ಇಟ್ಟಂಗೆ ಅನಿಸುತ್ತೆ, ಅಷ್ಟು ಚೆನ್ನಾಗಿ ನಟಿಸ್ಯಾರ. ಇದು ಸುಲಭ ಖಂಡಿತ ಅಲ್ಲ, ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ತಾಂತ್ರಿಕ ವರ್ಗದ ಬಗ್ಗೆ ಮಾತನಾಡೋದಾದರೆ, ಹಾಡುಗಳು ಜಾರಿ ಬಿದ್ದರೂ ಮತ್ತೊಂದು ಲಾಲಿ ಹಾಡು ಎರಡೂ ಕೂಡ ಚೆನ್ನಾಗಿದೆ, ಮತ್ತು ಇನ್ನೊಂದೆರಡು ಹಾಡುಗಳು ಕೂಡ ಕತೆಗೆ ಪೂರಕವಾಗಿದೆ. ಹಿನ್ನೆಲೆ ಸಂಗೀತನೂ ಅಷ್ಟೇ, ಎಡಿಟಿಂಗ್ ಇರ್ಬೋದು ಮತ್ತು ಕ್ಯಾಮ್ರಾ ವರ್ಕ್ ಇರ್ಬೋದು, ಎಲ್ಲ ಕೂಡ ಸಿನಿಮಾಗೆ ವರ್ಕ್ ಆಗುತ್ತೆ. ಯಾವುದು ಸಿನಿಮಾಯಿಂದ ಸಪ್ರೇಟಾಗಿ ನಿಮಗೆ ಗಮನ ಸೆಳೆಯೋ ಥರ ಕಾಣಲ್ಲ, ಸಿನಿಮಾ ಜೊತೆ ಕೂಡುತ್ತೆ, ಅದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಕಂಬ್ಳಿಹುಳ ಸಿನಿಮಾದಲ್ಲಿ ಮಲೆನಾಡಿನ ಸಾಕಷ್ಟು ವಿಚಾರಗಳು ಸೂಕ್ಷ್ಮವಾಗಿ ಬಂದಿದೆ ಅಂತ ನನಗೆ ಅನಿಸುತ್ತೆ. ಇಲ್ಲಿ ಮಲೆನಾಡಿನ ಪ್ರಕೃತಿ ಸೌಂದರ್ಯ ಇರ್ಬೋದು, ಮತ್ತು ಮಲೆನಾಡಿನ ಪಶ್ಚಿಮ ಘಟ್ಟದಲ್ಲಿ ನಮಗೆ ಗೊತ್ತಿಲ್ಲದಂಗೆ ಸಿಕ್ಕಾಪಡೆ ವಿಚಾರಗಳೆಲ್ಲ ನಡೀತಿದೆ, ಅದರಲ್ಲಿ ಒಂದು ಕಪ್ಪೆ ಮಾಫಿಯಾ ಅಂತ ನನಗೆ ಅನಿಸುತ್ತೆ. ಅದನ್ನು ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಇಲ್ಲಿ ಇನ್ನೊಂದು ಸನ್ನಿವೇಶ ಬರುತ್ತೆ, ಒಂದು ಮಾರ್ವಾಡಿ ಅಂಗಡಿ ಹೋಗಿ ಅಲ್ಲಿ ಇವರೇ ಹಿಂದಿಲಿ ಮಾತಾಡ್ತಾರೆ ನಾಯಕ, ಅವನು ಹೇಳ್ತಾನೆ ನೀ ಕನ್ನಡದಲ್ಲೇ ಮಾತಾಡಪ್ಪ ಒದ್ದಾಡ್ತಿದ್ಯಾ ಅಂತ. ಇದು ಇಲ್ಲಿ ದಿನನಿತ್ಯ ನಡೀತಿರೋದು, ಇದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗಾಗಿನೇ ಕಂಬ್ಳಿಹುಳ ಸಿನಿಮಾ ಒಂಥರ ಮಲೆನಾಡಿಗೆ ಕನ್ನಡಿ ಹಿಡಿದಂಗೆ ಆಗಿದೆ. ಹಾಗಿದ್ರೆ ಕಂಬ್ಳಿಹುಳ ಸಿನಿಮಾದಲ್ಲಿ ಮೈನಸ್ಗಳೇ ಇಲ್ವಾ ಅಂತ ನೀವು ಕೇಳಿದ್ರೆ, ಕಪ್ಪೆ ಮಾಫಿಯಾ ಏನಿದೆ ಅದನ್ನ ಇನ್ನೊಂದಷ್ಟು ಎಕ್ಸ್ಪ್ಲೋರ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಕೊನೆಗೆ ಎಂಡ್ ಕ್ರೆಡಿಟ್ಸಲ್ಲಿ ಅಲ್ಲಿ ಅದಕ್ಕೇನೋ ಲಿಂಕ್ ಇತ್ತೇನೋ, ಅಲ್ಲಿಗೆ ಸರಿಯಾಗಿ ನಮ್ಮ ಥಿಯೇಟ್ರ್ ಅವ್ರು ಆಫ್ ಆಗ್ಬಿಟ್ರೆ, ಹಂಗಾಗಿ ಅದೊಂದು ಪಾರ್ಟ್ ನನಗೆ ಮಿಸ್ ಆಯಿತು. ಇನ್ನೊಂದು ಅಂತಂದರೆ ಆ ಇಂಟರ್ವಲ್ ನಂತರ ಬರುವಂಥ ಒಂದೆರಡು ಸೀನ್ಗಳೇನಿದೆ, ಬ್ಯಾಕ್ ಆ್ಯಂಡ್ ಫೋರ್ತ್ ಬರುತ್ತಲ್ಲ, ಅಲ್ಲಿ ಎಡಿಟಿಂಗ್ ಸ್ವಲ್ಪ ಗೊಂದಲವನ್ನು ಮೂಡಿಸ್ತು. ಇವೆರಡೇ ಮೈನಸ್ ಅಂತ ನನಗೆ ಅನಿಸಿದ್ದು, ಆದರೆ ಇಡೀ ಸಿನಿಮಾ ನಿಮಗೆ ಫ್ರೆಶ್ ಅಂತ ಅನಿಸುತ್ತೆ. ಅದರ ಅಭಿನಯ ಇರ್ಬೋದು ಅಥವಾ ಪ್ರೆಸೆಂಟೇಷನ್ ಇರ್ಬೋದು ಎಲ್ಲವೂ ತುಂಬ ಚೆನ್ನಾಗಿದೆ. ಕೆಲವೊಂದಷ್ಟು ಸನ್ನಿವೇಶಗಳು, ಅಲ್ಲಿ ನಾಯಕಿ ಹೋಟ್ಲಲ್ಲೊಂದು ಸ್ವಲ್ಪ ತಿಂತಾಳೆ, ಆವಾಗ ನಾಯಕ ಹೇಳೋ ಸನ್ನಿವೇಶ ದಿನ ಇಷ್ಟೇ ತಿಂತೀಯಾ ಅಂತೆಲ್ಲ ಹೇಳೋದಿದೆಯೋ, ತುಂಬ ಫ್ರೆಶ್ ಅಂತ ಅನಿಸುತ್ತೆ. ಇದುವರೆಗೂ ಯಾವ ಸಿನಿಮಾದಲ್ಲೂ ಮೂಡಿ ಬಂದಿರೋ ಥರ ನನಗೆ ಕಾಣಿಸಲ್ಲ, ಈ ರೀತಿ ಒಂದಷ್ಟು ಫ್ರೆಶ್ನೆಸ್ ಇದೆ. ಅದರಲ್ಲೂ ಸೆಕೆಂಡ್ ಹಾಫು ಈ ಸಿನಿಮಾದ ಸ್ಟ್ರೆಂತ್ ಅಂತ ಹೇಳ್ಬೋದು. ಈ ಸಿನಿಮಾ ನಿರ್ದೇಶಕ ನವನ್ ಶ್ರೀನಿವಾಸ್ ಅವರ ಕೆಲಸದಲ್ಲಿ ಒಂದು ಪ್ರಾಮಾಣಿಕತೆ ಮತ್ತು ಮುಗ್ಧತೆ ಕಾಣಿಸುತ್ತೆ. ಹಾಗಾಗಿನೇ ಈ ಸಿನಿಮಾ ನೋಡಿದ ತಕ್ಷಣ ಇದು ನಮ್ಮದು ಅಂತ ಅನಿಸುತ್ತೆ. ಅದು ಸ್ಟೋರಿ ಟೆಲ್ಲಿಂಗು, ಪ್ರೆಸೆಂಟೇಷನ್ ಎಲ್ಲದರಲ್ಲೂ ನವನ್ ಶ್ರೀನಿವಾಸ್ ಅವರು ಒಂದು ಭರವಸೆನ ಮೂಡಿಸ್ತಾರೆ. ಯಾಕೆಂದರೆ ಕ್ಲೈಮ್ಯಾಕ್ಸಲ್ಲಿ ಕೊಟ್ಟಿರುವಂಥ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ಏನಿದೆ ಅದನ್ನ ಹ್ಯಾಂಡಲ್ ಮಾಡೋ ರೀತಿಯಲ್ಲೇ ಗೊತ್ತಾಗುತ್ತೆ ಅವರು ಕನ್ನಡಕ್ಕೆ ಭರವಸೆಯ ನಿರ್ದೇಶಕ ಆಗುವಂಥ ಎಲ್ಲ ಸಾಧ್ಯತೆಗಳು ಕಾಣಿಸುತ್ತೆ. ಕೊನೆಯದಾಗಿ ಹೇಳಬೇಕು ಅಂತಂದರೆ, ಕಂಬ್ಳಿಹುಳ ತಂಡದವರು ಈಗಾಗಲೇ ಅವ್ರ ಕೆಲಸವನ್ನು ಮಾಡಿದ್ದಾರೆ, ಈಗ ಅವರು ಕಂಬ್ಳಿಹುಳ ಥರ ಇದ್ದಾರೆ, ಭರವಸೆ ಚಿತ್ರವನ್ನು ಮಾಡಿದ್ದಾರೆ. ಈ ಸಿನಿಮಾ ಏನಾದ್ರು ಗೆದ್ದರೆ ಮುಂದೆ ಈ ತಂಡದವರು ಚಿಟ್ಟೆ ಥರ ಆಗಿ ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾನ ಕನ್ನಡ ಸಿನಿಮಾ ರಂಗಕ್ಕೆ ಕೊಡೋವಂಥ ಸಾಧ್ಯತೆಗಳಿದೆ. ಕನ್ನಡ ಪ್ರೇಕ್ಷಕರು ಒಳ್ಳೆ ಸಿನಿಮಾನ ಯಾವತ್ತೂ ಗೆಲ್ಸಿಯಾರ ಅನ್ನೋ ಪ್ರತೀತಿ ಇದೆ, ಅದನ್ನು ನಿಜ ಮಾಡುವಂಥ ಒಂದು ಗಳಿಗೆ ಈಗ ಬಂದಿದೆ. ಆ ಕೆಲಸ ನಾವೆಲ್ಲ ಮಾಡೋಣ, ನಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡೋಣ ಅಂತ ಹೇಳ್ತಾ, ಇದು ಕಂಬ್ಳಿಹುಳ ಸಿನಿಮಾದ ನನ್ನ ವಿಮರ್ಶೆ. ನಿಮಗೇನು ಅನಿಸು ಅಂತ ಕೆಳಗಡೆ ಕಾಮೆಂಟ್ನಲ್ಲಿ ಹಾಕಿ. ನನ್ನ ಹೆಸರು ಆದರ್ಶ ಅಂತ, ಮುಂದಿನ ವೀಡಿಯೋಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೆ.